ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಬಸವಾದಿ ಶರಣರ ನಿಜವಾದ ತತ್ವಾದರ್ಶಗಳನ್ನು ಮುಂದಿನ ಪೀಳಿಗೆಗೆ ತಿಳಿಸಬೇಕು, ಶಿವಣ್ಣ ಇಂದ್ವಾಡಿ ಅವರಿಂದ ಹೇಳಿಕೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ವಿಶ್ವಚೇತನ ಸಂಸ್ಥೆಯ ಆವರಣದಲ್ಲಿ JSB ಪ್ರತಿಷ್ಠಾನದ ವತಿಯಿಂದ HK ಟ್ರಸ್ಟ್ನ ಸಹಯೋಗದೊಂದಿಗೆ ಆಯೋಜಿಸಿದ್ದ ವಚನ ಶ್ರಾವಣ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆದು ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕರಾದ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಶರಣರ ಬದುಕೆ ನಮಗೆ ದಾರಿದೀಪ, ಅವರ ಬದುಕೆ ನಮಗೆ ಮಾರ್ಗದರ್ಶನ. ಶರಣರ ವಚನಗಳು ನಮ್ಮ ಕಿವಿಯ ಮೇಲೆ ಬೀಳುತ್ತಾ ಪ್ರಭಾವ ಬೀರುತ್ತಾ ನಮ್ಮ ಜೀವನವನ್ನು ಸರಿದಾರಿಗೆ ಕರೆದೊಯ್ಯುತ್ತವೆ. ಮನಸ್ಸು ಮಲಿನಗೊಂಡಿರುವ ಈ ಸಮಯದಲ್ಲಿ ನಾವು ಸುಂದರ ಸಮಾಜ ಕಟ್ಟಲು ವಚನಗಳ ಆಂದೋಲನ ನಡೆಸಬೇಕಿದೆ. ಮಾನವೀಯ ಮೌಲ್ಯಗಳ ನೆಲೆಗಟ್ಟಿನಲ್ಲಿ ಅನುಭಾವ ಸಾರವನ್ನು ಕಟ್ಟಿಕೊಟ್ಟವರು ನಮ್ಮ ಬಸವಾದಿ ಶರಣರು ಎಂದು ತಿಳಿಸಿದರು. ಶರಣರ ಮಾತುಗಳೆಂದರೆ ಅದು ಜ್ಯೋತಿರ್ಲಿಂಗ. ಶರಣರು ಸರ್ವಕಾಲಕ್ಕೂ ಶ್ರೇಷ್ಠರು. ಯಾವುದೇ ಭೇದ ಭಾವವಿಲ್ಲದೆ ಸಮಾಜದ ಕನಸನ್ನು ನನಸು ಮಾಡಿದವರು. ಬಸವಾದಿ ಶರಣರು ಶ್ರಮಿಕ ವರ್ಗದ ಜನರು ಕಟ್ಟಿದ ಕಲ್ಯಾಣ ಸಾಮ್ರಾಜ್ಯ ನಿಜಕ್ಕೂ ಬಹಳ ಸುಂದರ. ಶರಣರ ಶ್ರೇಷ್ಠತೆಯು ಅವರ ನಡೆ ನುಡಿಯಲ್ಲಿದೆ. ನುಡಿದಂತೆ ನಡೆ, ನಡೆದಂತೆ ನುಡಿ. ಅವರ ಜೀವನ ಸಮಾಜದ ಸ್ವಾಸ್ಥ್ಯ ಕಾಪಾಡಲು, ಸತ್ಯ ಶುದ್ಧ ಜೀವನ ನಡೆಸಲು ಬಸವಾದಿ ಶರಣರು ನಮಗೆ ಕೊಟ್ಟ ವಚನ ಸಾಹಿತ್ಯವು ಸಾಮಾಜಿಕ ಜೀವನದಲ್ಲಿ ನಮ್ಮನ್ನು ಯೋಗ್ಯ ಮನುಷ್ಯರನ್ನಾಗಿ ಮಾಡಲು ಬಹಳ ಉಪಯುಕ್ತವಾಗಿದೆ. ಶರಣರ ವಚನ ಸಾಹಿತ್ಯ ಅಜ್ಞಾನದಿಂದ ಜ್ಞಾನದ ಕಡೆಗೆ ನಮ್ಮನ್ನು ಕರೆದೊಯ್ಯುತ್ತದೆ ಎಂದು ತಿಳಿಸಿದರು. ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಭಗವಂತ ಕೊಟ್ಟಿರೋದು ಇಳೆ. ಇಳೆ ನಿಮ್ ಇಳೆ ಅಂದ್ರೆ ಭೂಮಿ. ಈ ಭೂಮಿ ಯಾರು ಕೊಟ್ಟಿದ್ದು? ಭಗವಂತ ಕೊಟ್ಟಿರೋದು. ಈ ಬೆಳೆ ಯಾರು ಕೊಟ್ಟಿರೋದು? ಭಗವಂತ ಕೊಟ್ಟಿರೋದು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸುತ್ತುವ ಗಾಳಿ ನಿಮ್ಮ ದಾನವಯ್ಯ. ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುನ್ನಿಗಳ ನೇನೆಂಬೆ ರಾಮನಾಥ, ರಾಮನಾಥ, ರಾಮನಾಥ. ಇದೇ ನಿಮ್ಮ ದಾನ. ಅದಕ್ಕೆ ಈ ಭೂಮಿ ಅಷ್ಟೊಂದು ಮನೋಹರವಾಗಿದೆ. ವಸುಂಧರೆ ಕರೀತಾರೆ, ಅಷ್ಟು ಮನೋಹರವಾದಂತು. ಬೆಳೆ ನಾವು ಊಟ ಮಾಡುವಂತದ್ದು. ಇವತ್ತು ಮನುಷ್ಯ ಏನೇ ಸಂಪಾದನೆ ಮಾಡಿರ್ಬೋದು, ಒಂದು ತುತ್ತು ಅನ್ನ ಉಂಡಾಗ ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದೇ ನಮ್ಮ ಕೂಡದ ಸಂಗಮ, ದೇವರು ನಲಿಸುವ ಪರಿ. ಕೂಡಲ ಸಂಗಮ, ದೇವರ ನೊಲಿಸುವ ಪರಿ. ಇದೇ ನಮ್ಮ ಕೂಡಲ ಸಂಗಮ, ದೇವರ ನೊಲಿಸುವ ಪರಿ. ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಮುರಿಯಬೇಡ, ಮುರಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಅನ್ಯರಿಗೆ ಅಸಹ್ಯ ಪಡಬೇಡ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಹುಸಿಯ ನುಡಿಯಲು ಬೇಡ, ಹುಸಿಯ ನುಡಿಯಲು ಬೇಡ.